24 ಕನ್ನಡ ನ್ಯೂಸ್ಗೆ ಸ್ವಾಗತ. ವಿಧಾನಮಂಡಲದ ಚಳಿಗಾಲ ಅಧಿವೇಶನ ಕುಂದಾನಗರಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಡಿಸೆಂಬರ್ 4 ರಿಂದ ಆರಂಭವಾಗಲಿದ್ದು ಅಧಿವೇಶನ ಸುಸೂತ್ರವಾಗಿ ನಡೆಯುವುದರ ನಿಟ್ಟಿನಲ್ಲಿ ಕೈಗೊಳ್ಳಲಾಗಿರುವ ಸಿದ್ಧತೆಯನ್ನ ವಿಧಾನಸಭಾಧ್ಯಕ್ಷರು ಆದ ಯುಡಿ ಖಾದರ್, ವಿಧಾನ ಪರಿಷತ್ ಸಭಾಪತಿಗಳು ಆದ ಬಸವರಾಜ ಹೊರಟ್ಟಿ ಅವರು ಭಾನುವಾರ ಪರಿಶೀಲನೆ ಮಾಡಿದರು. ಸುವರ್ಣಸೌಧದಲ್ಲಿ ಕೈಗೊಂಡಿರುವ ಸಿದ್ಧತೆಯನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಅಗತ್ಯ ಸಲಹೆ ಸೂಚನೆಯನ್ನ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ತಿಳಿಸಿದರು. ಸುವರ್ಣಸೌಧದ ಪ್ರವೇಶ ದ್ವಾರಗಳಲ್ಲಿನ ಸಿದ್ಧತೆ, ವಿಧಾನಸಭಾ ಸದನ, ವಿಧಾನ ಪರಿಷತ್ ಸದನಗಳೆಲ್ಲ ವೀಕ್ಷಿಸಿದ ಅವರು ಮೈಕ್ ಸುವ್ಯವಸ್ಥೆ ಮೇರೆ ಇನ್ನಿತರ ಅಂಶವನ್ನು ಪರಿಶೀಲಿಸಿದರು. ಆಡಳಿತ ಪಕ್ಷದ ಮೊಗಸಾಲೆ, ವಿರೋಧ ಪಕ್ಷದ ಮೊಗಸಾಲೆ, ಸಭಾಧ್ಯಕ್ಷರ ಸಭಾಪತಿಗಳ ಕೊಠಡಿ, ಮುಖ್ಯಮಂತ್ರಿಗಳ ಕೊಠಡಿ, ವಿರೋಧ ಪಕ್ಷದ ನಾಯಕರ ಕೊಠಡಿಯನ್ನು ಪರಿಶೀಲಿಸಿದ್ದು, ಅಧಿವೇಶನ ಕರ್ತವ್ಯಕ್ಕೆ ಹಾಜರಾಗಿರುವ ಮಾರ್ಷಲ್ಗಳ ಕ್ಷೇಮ ವಿಚಾರಿಸಿದ ಸಭಾಧ್ಯಕ್ಷ ಯುಡಿ ಖಾದರ್ ಹಾಗೂ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಎಲ್ಲಿ ತಂಗಿದ್ದೀರಿ, ಊಟ ಸರಿಯಾಗಿತ್ತೆ, ಏನಾದರೂ ಸಮಸ್ಯೆ ಇದ್ರೆ ಹೇಳಿ ಸರಿಪಡಿಸಲಾಗುತ್ತೆ ಎಂದರು. ತಮಗೆ ವಹಿಸಿದ ಕೆಲಸ ಅಚ್ಚುಕಟ್ಟಾಗಿ ಮಾಡಿ ಅಂತ ಸೂಚನೆ ನೀಡಿದರು. ಶಾಸಕರಿಗೆ, ಮಾರ್ಷಲ್ಗಳಿಗೆ, ಅಧಿಕಾರಿಗಳಿಗೆ ಮತ್ತು ಮಾಧ್ಯಮದವರಿಗೆ ಕಲ್ಪಿಸಲಾಗಿರುವ ಊಟದ ಸಿದ್ಧತೆ ಪರಿಶೀಲಿಸಿದ ಸಭಾಧ್ಯಕ್ಷರು ಮತ್ತು ಸಭಾಪತಿಗಳು ಕೆಲ ಸಲಹೆಯನ್ನ ಸ್ಥಳದಲ್ಲಿದ್ದ ಡಿಸಿ ನಿತೇಶ್ ಪಾಟೀಲ್ ಅವರಿಗೆ ನೀಡಿದ್ದಾರೆ. ನಂತರ ಪ್ರೇಕ್ಷಕರ ಗ್ಯಾಲರಿ, ವಿದ್ಯಾರ್ಥಿಗಳು ಕಲಾಪ ವೀಕ್ಷಿಸುವ ಮುಂಚೆ ಸಂವಿಧಾನದ ಮೌಲ್ಯಗಳು, ವಿಧಾನ ಮಂಡಳದ ಕಲಾಪಗಳ ಕುರಿತ ಸಾಕ್ಷ್ಯಚಿತ್ರ ವಿತರಿಸುವ ಸಭಾಂಗಣದ ಸಿದ್ಧತೆಯನ್ನು ಪರಿಶೀಲಿಸಿದರು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅವಧಿಗೆ ಕಲಾಪ ವೀಕ್ಷಿಸುವುದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅಧಿಕಾರಿಗಳಿಗೆ ಸಭಾಧ್ಯಕ್ಷರು ಸಭಾಪತಿಗಳು ನಿರ್ದೇಶನ ನೀಡಿದರು. ಇನ್ನು ಸುವರ್ಣಸೌಧದ ಎಲ್ಲೆಡೆ ಸಂಚರಿಸಿ ಕೈಗೊಂಡಿರುವ ಸಿದ್ಧತೆಯನ್ನು ಪರಿಶೀಲಿಸಿ ನಂತರ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. 16ನೇ ವಿಧಾನಸಭೆಯ ವಿಧಾನಮಂಡಲದ ಅಧಿವೇಶನ 4ನೇ ತಾರೀಕಿಂದ ನಾಳೆಯಿಂದ ಪ್ರಾರಂಭವಾಗ್ತದೆ. 15ನೇ ತಾರೀಕಿನವರೆಗೆ ಕೂಡ ಇದು ಈಗ ನಿಗದಿಪಡಿಸಲಾಗಿದೆ. ಶನಿವಾರ ಆದಿತ್ಯವಾರ ರಜೆ. ಸೊ ಪ್ರಪ್ರಥಮವಾಗಿ ಈ ಒಂದು ಅಧಿವೇಶನಕ್ಕೆ ನಿಮ್ಮೆಲ್ಲ ನಾನು ಎಲ್ಲಾ ಪತ್ರಕರ್ತರನ್ನು ನಾನು ಮತ್ತು ವಿಧಾನ ಪರಿಷತ್ ಸಭಾಪತಿಗಳು ನಾವಿವತ್ತು ಸ್ವಾಗತಿಸ್ತೇವೆ. ನಾವೆಷ್ಟೇ ಕೆಲಸ ಮಾಡಿದ್ರು ಕೂಡ ನಿಮ್ಮ ಸಂಪೂರ್ಣವಾದ ಸಹಕಾರ ನಮ್ಮೆಲ್ಲರೂ ಕೂಡ ಅತಿ ಅಗತ್ಯ. ನಿಮ್ಮೆಲ್ಲರ ಸಹಕಾರ ಕೂಡ ನಾವು ಯಾಚಿಸ್ತೇವೆ. ವಿಧಾನಸಭೆ ವಿಧಾನ ಮಂಡಲದ ಅಧಿವೇಶನ ಸಂದರ್ಭದಲ್ಲಿ ಬರುವಂತ ಎಲ್ಲಾ ಶಾಸಕರಿಗೆ ಬೇಕಾಗುವಂತ ಎಲ್ಲ ಮೂಲಭೂತ ಸೌಕರ್ಯ, ಅಧಿಕಾರಿ ವರ್ಗದವರಿಗೆ, ಪತ್ರಕರ್ತರ ಮಿತ್ರರಿಗೆ, ಇಲ್ಲಿ ಬಹುಶಃ ತಮ್ಮ ಮನೆಯನ್ನು ಬಿಟ್ಟು ಬಂದಿರ್ತಾರೆ, ಊರನ್ನು ಬಿಟ್ಟು ಬಂದಿರ್ತಾರೆ, ಅಂತ ಸಂದರ್ಭದಲ್ಲಿ ಅವರಿಗೆ ಉತ್ತಮ ರೀತಿಯ ಒಂದು ವ್ಯವಸ್ಥೆ ಕಲ್ಪಿಸಿ ಅತ್ಯಂತ ಸಂತೋಷ ಮತ್ತು ನೆಮ್ಮದಿಯಿಂದ ವಿಧಾನಮಂಡಲದ ಎರಡು ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲ ರೀತಿಯ ಸವಲತ್ತು ಮತ್ತು ಸೌಲಭ್ಯಗಳನ್ನು ನಾವಿವತ್ತು ಒದಗಿಸಿದ್ದೇವೆ. ಅದರ ಜೊತೆಯಲ್ಲಿ ಅಧಿಕಾರಿ ವರ್ಗದವರಿಗೆ ಕೂಡ ಬೇರೆ ಬೇರೆ ಇವತ್ತು ಅಧಿಕಾರಿ ವರ್ಗದವರು ಯಾರಿತ್ತು ಹೊರಗೆ ಊರಿಂದ ಬರ್ತಾರ ಅವ್ರಿಗೆ ಬೇಕಾಗುವಂತಹ ವ್ಯವಸ್ಥೆಯನ್ನು ಕೂಡ ಇವತ್ತು ಕಲ್ಪಿಸಲಾಗಿದೆ. ಇದರ ಜೊತೆಯಲ್ಲಿ ಉತ್ತಮವಾದ ಒಂದು ಊಟದ ವ್ಯವಸ್ಥೆ, ಮತ್ತು ಅಗತ್ಯ ಇರುವಂತಹ ಒಂದು ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವಿವತ್ತು ತೀರ್ಮಾನ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ವಿಧಾನ ಮಂಡಲ ನಡೆಯುವಂತ ಸಂದರ್ಭದಲ್ಲಿ ಬೇಕಾಗುವಂತ ಎಲ್ಲ ವ್ಯವಸ್ಥೆಗಳು ಕೂಡ ಸುಜೇತವಾಗಿ ಈಗ ಅಧಿಕಾರಿಗಳು ಬಹುಶಃ ಇವತ್ತು ವಿಧಾನಸಭಾಪತಿಗಳ ನಮ್ಮೆಲ್ಲರ ಸೂಚನೆ ಪ್ರಕಾರ ಆ ಕೆಲಸವನ್ನೆಲ್ಲ ಕೂಡ ಆ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ನಾವು ಇನ್ನಷ್ಟು ಉತ್ತಮವಾಗಿ ಮಾಡಬೇಕಂತ ಉಚ್ಚೆಯಿಂದ ಈ ಸಲ ಚರ್ಚೆ ಮಾಡಿಕೊಂಡು ಕೆಲವೊಂದು ಅದೇ ನಮ್ಮ ಆಹಾರ ಮತ್ತು ಸಂಬಂಧಪಟ್ಟ ಹಾಗೆ ಅತ್ಯುತ್ತಮವಾದ ವ್ಯವಸ್ಥೆಯಲ್ಲಿ ಸಿಗ್ಬೇಕು. ಒಂದು ಕಾಫಿ ಕುಡ್ಲಿಕ್ಕ, ಟೀ ಕುಡ್ಲಿಕ್ಕ ಶಾಸಕರು ಮತ್ತು ಅಧಿಕಾರಿಗಳು ಸಿಟಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಮಾಡಬಾರ್ದು. ಇಲ್ಲಿಯೇ ಬೇಕಾಗುವಂತ ಎಲ್ಲ ವ್ಯವಸ್ಥೆ ಮಾಡಿದರೆ ಯಾರು ಕೂಡ ಕ್ಯಾಂಪಸ್ ಅನ್ನು ಬಿಟ್ಟು ಹೋಗುದಿಲ್ಲ. ಅದಕ್ಕಾಗಿ ಇವತ್ತು ಫುಡ್ ಕೋರ್ಟ್ಗಳನ್ನು ಕೂಡ ಇವತ್ತು ಮಾಡಲಾಗಿದೆ. ಕೆಳಗೆ ಮೇಲೆ ಅತ್ಯುತ್ತಮವಾದ ಲಾಂಜಿನಲ್ಲಿ ಅಟ್ಟಿ ಕಾಫಿ ಅಂತಹ ಆ ಒಂದು ಅತ್ಯುತ್ತಮವಾದ ಆ ಒಂದು ಔಟ್ಲೆಟ್ ಬ್ರ್ಯಾಂಡ್ ಅನ್ನು ಕೂಡ ಇವತ್ತು ಪ್ರಾರಂಭಿಸಲಾಗಿದೆ. ಬಂದ ಜನಸಾಮಾನ್ಯ ಕೂಡ ಇವತ್ತು
ಉತ್ತಮ ಸವಲತ್ತನ್ನು ತೆರಿಗೆ ಎಲ್ಲ ಫ್ಲೋರ್ ನಲ್ಲಿ ಕೂಡ ಒಂದೊಂದು ಈ ರೀತಿಯ ವ್ಯವಸ್ಥೆ ಇವತ್ತು ಕಲ್ಪಿಸಲಾಗಿದೆ. ಇದರ ಜೊತೆಯಲ್ಲಿ ಈ ಒಂದು ವಿಧಾನಸಭೆಯ ಸೌಂದರ್ಯಕರಣ ಹೆಚ್ಚಿಸಬೇಕಂತ ಹೇಳಿಕೊಂಡು ಪ್ರಪ್ರಥಮವಾಗಿ ಪರ್ಮನೆಂಟ್ ಆಗಿ ಇವತ್ತು ಎಲ್ ಇಡಿ ಲೈಟಿಂಗ್ ಸಿಸ್ಟಮ್ ಕೂಡ ಇವತ್ತು ಅಳವಡಿಸಲಾಗಿದೆ. ಈ ಹಿಂದೆ ಬರೀ ಸೆಷನ್ ಟೈಮ್ ಅಲ್ಲಿ ಮಾತ್ರ ನಾವು ಅದನ್ನು ಅಳವಡಿಸಿದ್ದೆವು 15 ದಿವಸ. ಈ ಸಲ ಒಮ್ಮೆ ಹಾಕಿದ್ದನ್ನು ಮೋಷನ್ ಮುಂದಿನ 10 ವರ್ಷದವರೆಗೆ ಯಾರದನ್ನ ಹಾಕ್ತಾರೆ ಅಳವಡಿಸ್ತಾರೆ ಅದನ್ನ ಅವರು ಮೇಂಟೈನ್ ಮಾಡ್ತಾರೆ. ಮತ್ತು ಇದು ಬರೀ ಸೆಷನ್ ಇದ್ದಂತ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಇದು ಬಹುಶಃ ಪ್ರತಿ ಆದಿತ್ಯ ಶನಿವಾರ ಮತ್ತು ಆದಿತ್ಯವಾರ ಸಂಜೆ ಕೂಡ ಇದು ಬಹುಶಃ ಇದನ್ನು ವಿಧಾನ ಪ್ರತಿ ದಿನವೂ ಕೂಡ ಈ ಸ್ವರ್ಣಸೌಧವನ್ನು ಅಲಂಕರಿಸಲಾಗುವುದು. ಅದಲ್ಲದೆ ರಾಷ್ಟ್ರ ದಿನ ಮತ್ತು ರಾಷ್ಟ್ರ ಹಬ್ಬ ಸಂದರ್ಭದಲ್ಲಿ ಕೂಡ ಇದನ್ನು ಅಲಂಕರಿಸಲಾಗಿ ಇದೊಂದು ಜನಸಾಮಾನ್ಯರು ಮತ್ತು ವಿದ್ಯಾರ್ಥಿ ಮತ್ತು ಯುವಕರನ್ನು ಆಕರ್ಷಿಸುವಂತ ಒಂದು ಪ್ರವಾಸಿ ಕೇಂದ್ರವಾಗಿದ್ದನ್ನು ನಿರ್ಮಿಸಲಾಗಲಿಕ್ಕೆ ನಮ್ಮ ಪ್ರಯತ್ನ ಮಾಡಿದ್ದೇವೆ. ಈಗಲೇ ನಾನು ಮತ್ತು ಸಭಾಪತಿಗಳು ಮುಖ್ಯಮಂತ್ರಿ ಚರ್ಚೆ ಮಾಡಿ ಅದಕ್ಕೆ ಉದ್ಘಾಟನೆ ಸಮಯ ಅನ್ನುವುದನ್ನು ನಿಗದಿಪಡಿಸುತ್ತೇವೆ. ಸ್ಕೂಲ್ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಭವಿಷ್ಯದ ಸಭಾಪತಿ ನಾವು ಆಸಕ್ತಿ ವಹಿಸಿಕೊಂಡು ಈ ಹಿಂದೆ ನಾವು ನನಗೆ ಕೆಲವು ಪತ್ರಕರ್ತರು ಕೂಡ ಬಂದು ಲಾಸ್ಟ್ ಟೈಮ್ ಸಲಹೆ ಕೊಟ್ಟಿದ್ದು ಈ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ ಸ್ಕೂಲ್ ಮಕ್ಕಳು ಪಾಪ ಬರುದು ಬೆಳಿಗ್ಗೆ ಹೊರಗಡೆ ಕ್ಯೂ ಅಲ್ಲಿ ಕಾದು ಕೂತ್ಕೊಳ್ಳುವಂಥದ್ದು, ಬಿಸಿಲಿದ್ರೆ ಬಿಸಿಲು, ಮಳೆ ಇದ್ರೆ ಮಳೆ, ಸೆಷನ್ ಆದ ನಂತರ ಹೊರಗೆ ಅವರನ್ನು ಬಿಡುವುದು, ಅಲ್ಲೇ ತರ ಲೈನ್ ಅಲ್ಲಿ ನಿಂತ ಇರ್ತಾರೆ. ಈ ಸಲ ಅಂತ ಅವಕಾಶಗಳಿಲ್ಲ. ವಿದ್ಯಾರ್ಥಿಗಳು ಬಂದ ತಕ್ಷಣ ಅವ್ರು ನಮ್ಗೇನು ಪಾಸ್ ಕೊಡ್ತಾರೆ, ಬೆಳಿಗ್ಗೆ ಬಂದ ತಕ್ಷಣ ನೇರವಾಗಿ ನಮ್ಮಲ್ಲಿರುವಂತ ಆಡಿಟೋರಿಯಂ ಹಾಲ್ ಇದೆ, ಸುಮಾರು 500 ಜನ ಕೂತ್ಕೊಳ್ಬಹುದು. ನೇರವಾಗಿ ಬ್ಯಾಚ್ ವೈಸ್ ಬಂದ ಹಾಗೆ ಅವ್ರು ಫಸ್ಟ್ ಆಡಿಟೋರಿಯಂ ಅಲ್ಲಿ ಕೂತ್ಕೊಳ್ಳುವಂಥದ್ದು. ಆಡಿಟೋರಿಯಂ ಅಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯ ಸಂಪನ್ಮೂಲ ವ್ಯಕ್ತಿಗಳಿಂದ ಅದು ಸಂವಿಧಾನ ಪೀಠಿಗೆ ಸಂಬಂಧಪಟ್ಟ ಹಾಗೆ ಒಂದು ವ್ಯಕ್ತಿತ್ವ ಬೆಳೆಸ್ಕೊಳ್ಳಕ್ಕೆ ಬೇಕು ಅಂತ ಮಾಹಿತಿ ಆ ಸಮಯ ಸಂಬಂಧಗಳು ವ್ಯಕ್ತಿಗಳು ಕೊಡ್ತಾರೆ. ಅದ್ರ ಜೊತೆ ಮಕ್ಕಳಿಗೆ ಬೇಕಾದ ಕಿರುಚಿತ್ತ ಕೂಡ ಅಳವಡಿಸುವಂತ ವ್ಯವಸ್ಥೆ ಕೂಡ ಇವತ್ತು ಆಗಿದೆ. ಸೆಷನ್ ಸ್ಟಾರ್ಟ್ ಆದ ನಂತರ ಬ್ಯಾಚ್ ವೈಸ್ ಆ ಮಕ್ಕಳನ್ನು ಬಹುಶಃ ಇವತ್ತು ಆ ಗ್ಯಾಲರಿಗೆ ಬಿಡಲಾಗುವುದು. ಸಭಾಪತಿ ಸೂಚಿಸಿದ ಹಾಗೆ ಹಿಂದೆ ಬರೆಯುವಾಗ 10 ನಿಮಿಷ ಮಾತ್ರ ಕೂತ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಚರ್ಚೆ ಸ್ಕೂಲಿಂದ ಟೀಚರ್ ಮತ್ತು ಮಕ್ಕಳು ಬರ್ತಾರೆ ಅಷ್ಟುದಿಂದ ಬಂದು ಬರೀ 10 ನಿಮಿಷ ಅವರಿಗೆ ಅವಕಾಶ ಕೊಟ್ಟು ಮತ್ತೆ ಎದ್ದು ಹೋಗಿ ಅಂತ ಹೇಳಿದ್ರೆ ಏನು ಕೂಡ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಅವ್ರ ಮಕ್ಕಳಿಗೆ ಕೂಡ ಕನಿಷ್ಠ ಒಂದು 20 ಅರ್ಧ ಗಂಟೆ ತನಕ ಕೊಟ್ಟುವಂತ ಅವಕಾಶ ಕೂಡ ಕೊಡಲಾಗುವುದು. ಅದೆಲ್ಲ ತಂಪು ಪಾನೀಯ ಮತ್ತು ಚಾಕ್ಲೇಟ್ ಕೂಡ ಕೊಡುವಂತ ತೀರ್ಮಾನ ಮಾಡಿದ್ದೇವೆ. ಯಾಕಂತೇಳಿ ಯಾರೆಲ್ಲ ಮಕ್ಕಳು ಬರ್ತಾರೆ ಅವ್ರ ಭವಿಷ್ಯದ ಭಾರತದ ಇವತ್ತು ಅತ್ಯಂತ ಸತ್ಪ್ರಜೆಯಾಗಿ ಒಂದೊಂದು ಅವಕಾಶ. ಅದಕ್ಕಾಗಿ ಅವರು ಅತ್ಯಂತ ಸಂತೋಷದಿಂದ ಬರಬೇಕು, ಸಂತೋಷದ ಹೋಗಬೇಕು. ಇದರ ಮಧ್ಯದಲ್ಲಿ ಸ್ವರ್ಣಸೌಧ ಮತ್ತು ಜನಪ್ರತಿನಿಧಿಗಳ ಮತ್ತು ಸರ್ಕಾರದ ಮತ್ತು ಎಲ್ಲ ಒಂದು ಸಿಸ್ಟಮ್ ಇರೋದು ಅವರಿಗೆ ಪ್ರೀತಿ ಬರಬೇಕು, ಖುಷಿ ಖುಷಿ ಆಗಿರ್ಬೇಕು. ಈ ಒಂದು ಉದ್ದೇಶ ಬಹುಶಃ ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ಎಲ್ಲ ಇಲಾಖೆ ಬೇರೆ ಬೇರೆ ಯಾರು ಜವಾಬ್ದಾರಿ ಅಧಿಕಾರಿಗಳು ಕೊಟ್ಟಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಸಿಇಒ ಮತ್ತು ಎಸ್ಪಿ ಅವರ ನೇತೃತ್ವದಲ್ಲಿ ಏನು ಎಲ್ಲೆಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ ಎಲ್ಲ ಜವಾಬ್ದಾರಿ ಸಮರ್ಪಕವಾಗಿ ಇವತ್ತು ನಿಭಾಯಿಸಿದ್ದಾರೆ. ಸ್ವರ್ಣ ಸಂಭ್ರಮದ ಸಂಭ್ರಮ ಸ್ವರ್ಣ ಸಂಭ್ರಮದ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವು ಪ್ರತಿಯೊಂದು ದಿವಸ ಒಂದೊಂದು ಪ್ರದೇಶದ ಕಲ್ಚರಲ್ ಪ್ರೋಗ್ರಾಮ್ ಅನ್ನು ನಾವು ಓಪನ್ ಆಗಿ ಅಂದ್ರೆ ಸೆಷನ್ ಸ್ಟಾರ್ಟ್ ಆಗುವವರೆಗೆ ಬೆಳಿಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದರೆ 11 ಗಂಟೆವರೆಗೆ ಅವ್ರ ಬಹುಶಃ ಅಲ್ಲಿ ನಮ್ಮ ಗಾರ್ಡನ್ ಅಲ್ಲಿ ಅದನ್ನು ಪ್ರದರ್ಶಿಸ್ತಾರೆ. ಸೆಷನ್ ಸ್ಟಾರ್ಟ್ ಆದ ನಂತರ ಮಕ್ಕಳಿಗೆ ಬಂದು ಆ ಒಂದು ಕಾಲಾವಕಾಶ ಇದ್ದಾಗ ಆ ಒಂದು ಕಲ್ಚರ್ ಪ್ರೋಗ್ರಾಮ್ ಕೊಡ್ತಾರೆ. ಒಂದು ದಿವಸ ಕಾರ್ಯಕ್ರಮವನ್ನು ನಾವಿವತ್ತು ಅಲ್ಲಿ ಕೆಳಗಿನ ಒಂದು ಸ್ಥಳದಲ್ಲಿ ಏರ್ಪಡಿಸಿದ್ದೇವೆ. ಇಲ್ಲಿ ಪ್ರತಿಷ್ಠವಾದಂತ ವಿಳಾಸ ತಮ್ಮನ್ನು ನುಡಿಸಿರಿ ಕಾರ್ಯಕ್ರಮ ಹಮ್ಮಿಕೊಳ್ಳುವಂತಹ ಆಲ್ವಾಸ್ ಕಲ್ಚರಲ್ ತಂಡ ಏನಿದೆ ಅವರು ಅಲ್ಲಿಂದ ಬಂದು ಇಲ್ಲಿ ಸುಮಾರು 2 ರಿಂದ 2.5 ಗಂಟೆ ತನಕ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ಕೊಡ್ಲಿಕ್ಕೆ ಇವತ್ತು ಇದ್ದಾರೆ.
ಅದೇ ರೀತಿಯಲ್ಲಿ ನಾವು ಲಾಸ್ಟ್ ವಿಧಾನಸಭೆಯಲ್ಲಿ ಯಾರು ಕೋರಂಗೆ ಬೇಗ ಬರ್ತಾರೆ ಅವ್ರು ಗುರುತಿಸಿಕೊಳ್ಳುವ ಒಂದು ನಾವು ತೀರ್ಮಾನ ಮಾಡಿದ್ದೇವೆ. ಅದರ ಪ್ರಶಸ್ತಿ ಅನುಭವಿಸಿ ನಾವು ಇಲ್ಲಿ ಅವರಿಗೆ ಅದರ ಮುಂಚೆ ಕೊಡ್ತೇವೆ. ಅದೊಂದು ನಿಮಿಷ ಅಂತೇವೆ. ಈಗ ನಮ್ಮಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದೇ ಅಂತಲ್ಲ, ಕೆಲವರು ಒಂದು ದಿವಸ ಬಂದಿದ್ದಾರೆ, ಕೆಲವರು ಎರಡು ದಿವಸ ಬಂದಿದ್ದಾರೆ, ಕೆಲವರು ಮೂರು ದಿವಸ ಬಂದಿದ್ದಾರೆ, ಕೆಲವರು ನಾಲ್ಕು ದಿವಸ ಬಂದಿದ್ದಾರೆ. ಎಲ್ಲ ಎಲ್ಲರಿಗೆ ಕೊಡ್ತೇವೆ. ಯಾರೆಲ್ಲ 25 ಜನ 25 ಫಸ್ಟ್ 25 ಮೆಂಬರ್ಸ್ ಯಾರೆಲ್ಲ ಬಂದಿರ್ತಾರೆ 10 ಸಲ ಬಂದಿದ್ರೆ ಅವರಿಗೊಂದು ಪ್ರಶಸ್ತಿ, 9 ಸಲ ಬಂದಿದ್ರೆ ಅವರಿಗೊಂದು, ಒಮ್ಮೆ ಬಂದಿದ್ರೆ ಒಮ್ಮೆ. ಸೊ ನಾವೆಲ್ಲ ಚರ್ಚೆ ಮಾಡಿ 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 ಇವರಿಗೆ ಎಂತ ಕೊಡುದು, ಯಾಕಂತ ಹೇಳಿದ್ರೆ ಒಬ್ಬರಿಗೆ ಫಸ್ಟ್ ಒಂದು ಒಬ್ಬ ಬಂದವ್ರಿಗೆ ಒಂದು ಕೊಟ್ರೆ, ಇನ್ನು 12 ಸಲ ಬಂದ ಒಂದೇ ಕೊಟ್ರೆ ನೆಕ್ಸ್ಟ್ ಯಾರು ಬರುದು, ಒಮ್ಮೆ ಹೋದ್ರೆ ಸಾಕು ಅದೇ ಸಿಗ್ಬೋದು ಅಂತ ಹೇಳ್ತಾರೆ. ಅದು ಒಂದೇ ಟೈಪ್ ನ ಪ್ರಶಸ್ತಿ ಕೊಟ್ರು ಕೂಡ ಹತ್ತದ್ ತಗೊಂಡು ಅವ್ನು ಏನ್ ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆಲ್ಲ ಆಲೋಚನೆ ಮಾಡಿ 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 ನಾವೆಲ್ಲ ಕೂಡ ಸಭಾಪತಿ ಸಲಹೆ ತಗೊಂಡು ನಾವು ಈ ಸಲ ಈ ರೀತಿಯ ಒಂದು ಕಡೆ ನಮ್ಮ ನ್ಯಾಷನಲ್ ಎಂಬ್ಲೆಮ್, ಇನ್ನೊಂದು ಕಡೆ ಸ್ಟೇಟ್ ಎಂಬ್ಲೆಮ್, ಅದಕ್ಕೆ ಕಪ್ಪಲ್ಲಿ ಕೂಡ ಒಂದು ಕಡೆ ಸ್ಟೇಟ್ ಎಂಬ್ಲೆಮ್ ಇದೆ, ಒಂದು ಕಡೆ ಸೆಂಟರ್. ಯಾಕೆ ಅಂತ ಹೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡ ಒಂದು ಅದಕ್ಕೊಂದು ಗೌರವ ಇರ್ತದೆ, ಮತ್ತೆ ಎಲ್ಲ ಕಡೆದು ಸಿಕ್ಕುದಿಲ್ಲ. ಮತ್ತೆ ಇದು ಒಂದು ಒಮ್ಮೆ ಬಂದವನಿಗೆ ಒಂದು ಕಪ್, 2 ಸಲ ಬಂದಿದ್ರೆ 2, 10 ಸಲ ಬಂದ್ರೆ 10. ಇದು ಇನ್ನೊಂದು ಪ್ರಯೋಜನ ಏನಂತ ಹೇಳಿದ್ರೆ, ಈಗ ಯಾರಿಗೆ ಒಂದು ಸಿಕ್ಕಿದ್ರೆ ಅವ್ರ ಮನೆಗೆ ಹೋದಾಗ ಮನೆಯವ್ರು ಜೋರು ಮಾಡ್ತಾರೆ, ನೀವು 10 ಸಲ 10 ಕಪ್ ಸಿಕ್ತು, ನೀವು ಕಮ್ಮಿ ಹೋಗಿದ್ದೀರಂತ ಹೇಳಿ ಮನೆಯಿಂದ ಕೂಡ ಪ್ರೆಷರ್ ಮಾಡ್ಲಿಕ್ಕೆ ಇದು ಪ್ರಯೋಜನ ಕೂಡ ಆಗ್ತದೆ. ಅದಕ್ಕಾಗಿ ನಾವು ಅದನ್ನು ಸ್ಪೆಷಲ್ ಆಗಿ ತಯಾರು ಮಾಡಿದ್ದೇವೆ. ಅದೊಂದು ಯಾಕೆಂದ್ರೆ ಅದು ಗೌರವ ಇರ್ತದೆ, ಅದೊಂದು ಕೊಟ್ಟಂತ ಸಂದರ್ಭದಲ್ಲಿ ಅದನ್ನು ಕೂಡ ಮತ್ತೆ ಲೀಸ್ಟ್ ಇದೆ. ಅತಿ ಹೆಚ್ಚು ಅಪ್ಸೆಂಟ್ ಉಳಿದವ್ರಿಗೆ ಏನ್ ದಂಡ ಹಾಕಿ, ಯಾರು ಅತಿ ಹೆಚ್ಚು ಅಪ್ಸೆಂಟ್ ಉಳಿತಾರೆ ಅವ್ರಿಗೆ ದಂಡ ಹಾಕಿ? ಇಲ್ಲ, ಯಾರು ಹೆಚ್ಚು ಅಬ್ಸೆಂಟ್ ಇರ್ತಾರೆ ಅವ್ರಿಗೆ ಇಂತ ಪ್ರಶಸ್ತಿ ಕೊಟ್ಟು ಕೊಟ್ಟು ಜಾಸ್ತಿ ಬೇಗ ಬರೋ ಹಾಗೆ ಮಾಡ್ತೇವೆ ನಾವು. ಬೇರೆಯವ್ರಿಗೆ ಕೊಟ್ಟಾಗ ನಾನು ಕೂಡ ಅಟೆಂಡ್ ಆಗ್ಬೇಕಂತ ಹೇಳಿ ಅವ್ರಿಗೆ ಮನಸ್ಸು ಬರ್ತದೆ. ಅದಕ್ಕಾಗಿ ಇದನ್ನು ಮನೆಯಲ್ಲಿ ಉಪಯೋಗ ಆಗುವಂತದ್ದನ್ನೇ ಕೊಡುವ ವ್ಯವಸ್ಥೆ ನಾವಿತ್ತು ತೀರ್ಮಾನ ಮಾಡಿದ್ದೇವೆ. ಯಾವುದು ಈಗ ಬಿಲ್ಗಳಿಗೆ ಸಂಬಂಧಪಟ್ಟ 3 ಆರ್ಡಿನೆನ್ಸ್ ಇದೆ, ಅದು ಚರ್ಚೆಗೆ ಬಿಲ್ ಬರಲೇಬೇಕು. ಆರ್ಡಿನೆನ್ಸ್ ಹೌದು, ಅದರಲ್ಲಿ ಒಂದು ಆರ್ಡಿನೆನ್ಸ್ ಯಾವ್ದು ಅಂತ ಹೇಳಿದ್ರೆ ಕರ್ನಾಟಕ ಕರಾವಳಿ ಡೆವಲಪ್ಮೆಂಟ್ ಬೋರ್ಡ್ ನಮ್ಮ ಪ್ರದೇಶದ, ಮತ್ತೊಂದು ರಾಮಸ್ವರಾಜ್ ಪಂಚಾಯತ್ ಅಮೆಂಡ್ಮೆಂಟ್ ಬಿಲ್. ಈ ಕರ್ನಾಟಕ ಕರಾವಳಿ ಡೆವಲಪ್ಮೆಂಟ್ ಬೋರ್ಡ್ ಮತ್ತು ಅದು ಇನ್ನು ಕೂಡ ಬಿಲ್ ಬರಲಿಲ್ಲ, ಬರುವಂತ ನಿರೀಕ್ಷೆಯಲ್ಲಿ ಇದ್ದೇವೆ. ಈ ಮೂರಿದೆ ಅಷ್ಟೇ, ಕರ್ನಾಟಕ ಗೂಡ್ಸ್ ಅಂಡ್ ಸರ್ವಿಸಸ್ ಅದು ಆರ್ಡಿನೆನ್ಸ್ ಆಗಿದೆ, ಕರ್ನಾಟಕ ಕಂಪಲ್ಸರಿ ಸರ್ವಿಸ್ ಕ್ಯಾಂಡಿಡೇಟ್ಸ್ ಕಂಪ್ಲೀಟ್ ಮೆಡಿಕಲ್ ಕೋರ್ಸಸ್ ಆರ್ಡಿನೆನ್ಸ್. ಸೊ ಬೇರೆ ಬಿಲ್ ಬರ್ಬಹುದು, ಅದು ಗೊತ್ತಿಲ್ಲ ಸರ್ಕಾರ ಕಳಿಸಿದ ಹಾಗೆ. ಆರ್ಡಿನೆನ್ಸ್ ಅಲ್ಲ, ಯಾವ್ದು ಆರ್ಡಿನೆನ್ಸ್ ಆಗಿದೆ, ಅಧಿಸೂಚನೆ ಯಾವ್ದಾಗಿದೆ, ಆರ್ಡಿನೆನ್ಸ್ ಯಾವ್ದಾಗಿದೆ, ಆ ಮೂರು ಬರ್ಲೇಬೇಕು. ಅದು ಬಂದಿದೆ ತಕೊಳ್ಳಿ, ಇನ್ನ ಬೇರೆ ಬೇರೆ ಬಿಲ್ ಬರ್ತದೆ, ಗ್ರಾಂಟ್ ಬಿಲ್ ಬರ್ಬಹುದು. ಇಲ್ಲ, ಈ ಸಲ ಅಧಿವೇಶನದಲ್ಲಿ ಬಹುತೇಕ ಜನ ಎಲ್ಲರೂ ಕೂಡ ಭಾಗವಹಿಸ್ತಾರೆ ಎಂಬ ವಿಶ್ವಾಸ ಇದೆ. ಅದಕ್ಕಾಗಿ ಬೇಕಾಗುವಂತ ಎಲ್ಲ ವ್ಯವಸ್ಥೆಯಲ್ಲೇ ಮಾಡಿದ್ದು ನಾವು. ಅವ್ರಿಗೆ ಏನೂ ಇರಲಿಲ್ಲ, ಅದಕ್ಕೆ ನಾವು ಬರಲಿಲ್ಲ ಅಂದ್ರೆ ಕೇಳಕ್ ಆಗ್ತಿರ್ಲಿಲ್ಲ, ಅದವ್ರಿಗೆ ಬಿಟ್ಟಿದ್ದು. ಅದಕ್ಕೆ ಎಲ್ಲರೂ ಬರ್ಬೇಕಂತ ನಾವೆಲ್ಲ ವಿನಂತಿ ಮಾಡಿ ಬರ್ತಾರೆ. ಈ ಸಾರಿ ಹೆಚ್ಚಾನ ಹೆಚ್ಚು ಎಲ್ಲ ಭಾಗವಹಿಸ್ತಾರೆ, ನಮ್ಮ ತಿಳುವಳಿಕೆ ಬರ್ತಾರೆ. ಮತ್ತೆ ನಾವು ನೋಡಿವಿ ಈಗ ಯಾರು ಕೆಲವರು ಏನಾಗಿದೆ ಅಂತ ಏನು ಮತ್ತೆ ಕೇಳಿದ್ದಕ್ಕೆ, ಇಲ್ಲಿ ಬಂದರೆ ಬರೀ ಸ್ಟ್ರೈಕ್ ಮಾಡ್ತಾರೆ, ಗಲಾಟೆ ಗತಿ ಯಾಕೆ ಹೋಗ್ಬೇಕು ಇತ್ತು. ಈಗ ಕೆಲವು ಮಿನಿಸ್ಟರ್ ಮೀಟಿಂಗ್ ಮಾಡಿ ಅದೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ, ರೈತರು ಅಂತ ಮೀಟಿಂಗ್ ಮಾಡಿದ್ರು ಮಾಡಿ ಇವಾಗ ಒಂದ್ ಸ್ವಲ್ಪ ಬದಲಾವಣೆ ವಾತಾವರಣ ಆಗಬೇಕು.
ಅದಕ್ಕೆ ಈ ಸರಿ ಹೆಚ್ಚು ಒಳ್ಳೆ ರೀತಿಯಿಂದ ಸಿದ್ಧ ನಡೀತೈತಿ, ಬಹಳ ಮಂದಿ ಅಟೆಂಡ್ ಆಗ್ತಾರಂತ ಆಗಿದೆ. ಪ್ರತಿ ಸರಿ ಏನ್ ಹೇಳಿ ನಾವು ಹೇಳಿದ್ದೇವೆ ಸರ್, ನಿಮ್ ನೋಡಿ ಬೆಳಗಾವಿ ಅಧಿವೇಶನ ಬರೀ ಸ್ಟ್ರೈಕ್ ಅಧಿವೇಶನ ಆ ತರ ಬಂದಿದ್ದೀವಿ. ಅದನ್ನ ಭಾವನೆಯನ್ನು ಒಂದ್ ಕಳೆದ 15 ದಿನ ನಾವು ಪ್ರಯತ್ನ ಮಾಡಿದೆ, ಕಡಿಮೆ ಆಗಿದೆ. ಈ ಸರಿ ಹೆಚ್ಚು ಕೊಡ್ತಾರೆ. ಮತ್ತೆ ಉತ್ತರ ಕರ್ನಾಟಕದ ಎಲ್ಲಾ ಸಮಸ್ಯೆಗಳನ್ನ ಬಾದ ಇರ್ಬೋದು ಇರ್ಬೋದು ಮತ್ತೇನು ಇರ್ಬೋದು ಬರಗಾಲ ಇರ್ಬೋದು ಇವೆಲ್ಲ ಮಣ್ಣು ನಾವೇನಂದ್ರೆ ಅದಕ್ಕೆ ಹೆಚ್ಚಿನ ಸಮಯ ಕೊಡ್ತೀವಿ ಮಾಡಿದ್ರು. ಮತ್ತೆ ಅದನ್ನಾಗಲೇ ನಾವು ಈಗ ಮಂಗಳವಾರ ಬುಧವಾರ ಅಂತೇಳಿ ಫಿಕ್ಸ್ ಮಾಡಿ ನೋಟಿಸ್ ಗಳನ್ನ ಯಾರು ಕೊಟ್ಟಿಲ್ಲ, ಈಗ ನಾಳೆ ನಾನು ಅನೌನ್ಸ್ ಮಾಡ್ತೀವಿ. ಈಗ ಮತ್ತೆ ನಮಗ 330 ಅದ್ ನೇಮ್ ಬೇಕು. ಎಲ್ಲೇ ರಾಜ್ಯದ ಯಾರೇ ಶಾಸಕರು ಹಾಕಿ ಉತ್ತರ ಕನ್ನಡ ಸಂಬಂಧ ಮಾತ್ರ ಅವ್ರು ತಗೋರ್ತೀವಿ. ಈ ಮೈಸೂರು ಅವರ ಶಾಸಕರನ್ನ ಹಾಕಿರ್ತೀವಿ, ಇಲ್ಲಿವರೆಗೂ ಅಲ್ಲಿವರೆಗೂ ತಗೋರ್ತೀವಿ, ಚರ್ಚೆ ಮಾಡ್ತೀವಿ. ವರ್ಷಗಳ ವರ್ತು ಇವೆಲ್ಲ ಆದ ನಂತರ ಚರ್ಚೆ ಮಾಡಿ ಇನ್ನೇನಾಗ್ಯಾವೋ ಇನ್ ಮುಂದೇನಾಗುತ್ತೋ ಅಂತ ನೋಡ್ತೀವಿ. ನಾವು ಹೇಳಿದೀನಿ ಒಂದಲ್ಲ ನಾವು 10 ಸರಿ ಕೊಟ್ಟು ಒಂದ್ಸರಿ ಅಲ್ಲ. ಏನಾಗೈತೆ ಅಂದ್ರೆ ಇಲ್ಲಿಗೆ ಪ್ರತ್ಯೇಕ ಸ್ಥಳ ಅಂತ ನಾವು ರಿಪೋರ್ಟ್ ಕೊಟ್ಟಿವಿ. ಸರ್ಕಾರ ಕ್ಯಾಬಿನೆಟ್ ಒಪ್ಕೊಂಡಿದ್ದಾರೆ. ಹಿಂದಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಒಬ್ರು ಆಸ ಇದ್ದಾರೆ. ಆಮೇಲೆ ಏನಾಗಿದೆ ಇಲ್ಲಿ ನಿಮ್ಗೆ ಶುಗರ್ ಡೈರೆಕ್ಟರ್ ಐತಿ, ಅದನ್ನ ಶಿಫ್ಟ್ ಮಾಡ್ಬೇಕು ಫಸ್ಟ್ ಅಂತ ಮಾಡಿದ್ವಿ. ಅವ್ರು ಏನ್ ಬುದ್ಧಿ ಅಂತ ಮಾಡಿದ್ರು ಅಂದ್ರೆ ಇದೊಂದು ಬ್ರಾಂಚ್ ಇರೋದು ಇಲ್ಲ. IAS ಅಧಿಕಾರಿಗಳು ಏನಂದ್ರೆ ಯಾವುದೇ ರೀತಿಯಿಂದ ಇಲ್ಲಿ ಬರಾಗ್ತಾ ಇರಲಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಅದಕ್ಕೆ ಸರ್ಕಾರ ಏನಂದ್ರೆ ಕ್ರಮ ತಗೋಬೇಕು, ಯಾವ್ಯಾವ ಆಪ್ಷನ್ ನಾವು ಇದು ಮಾಡಿದ್ವಿ ಶಿಫ್ಟ್ ಆಗ್ಬೇಕು, ಆಗದಿದ್ರೆ ಸಂಬಂಧಪಟ್ಟ ಕ್ರಮ ತಗೋಬೇಕು ಅನ್ನೋದು ನಮ್ಮ ಅನಿಸಿಕೆ. ಮತ್ತೆ ಮುಖ್ಯಮಂತ್ರಿ ನಾಳೆ ಹೇಳಿ ಅಲ್ಲ ಅದು ಇಲ್ಲ, ಯಾಕಂದ್ರೆ ಲೈಟಿಂಗ್ ಹೊರಗಿಂದ ಚೆನ್ನಾಗಿ ಕಾಣ್ತದೆ, ಹೊರಗಿನಿಂದ ಅಲ್ಲ. ಗೇಟ್ ನ ಹೊರಗಡೆ ನೋಡಿದ್ರೆ ಇನ್ನೂ ಕೂಡ ಚೆನ್ನಾಗಿ ಕಾಣುವ ಬರ್ತದೆ. ಸ್ವರ್ಣ ಸಮರಣ ಕಾರ್ಯಕ್ರಮದಲ್ಲಿ ಆಯ್ತು, ಒತ್ತುವ ಸಲಹೆ ಕೊಟ್ಟಿದ್ರೆ ಇಬ್ಬರು ಕೂತ್ ಕಳಿಸಿ ಮಾತಾಡ್ತಾರೆ. ಸಂಬಂಧಪಟ್ಟಂತ ಮಿನಿಸ್ಟರ್ಗಳು ಮೀಟಿಂಗ್ ಮಾಡ ಈ ಪ್ರತಿಭಟನೆಗೆ ನಿಮ್ ಪರ್ಟಿಕ್ಯುಲರ್ ರೈತ ಸಂಘ ಸಮಸ್ಯೆಗಳು ಚರ್ಚೆ ಮಾಡಿದ್ದಾರೆ ಮಾಡಿದಾರ ಸರಿ ನೋಡಿ ಕಡಿಮೆ ಆಗುತ್ತೆ ಅದಷ್ಟು ಕಡಿಮೆ ಆದ್ರೆ ನಮ್ಗೆ ಹೊರಗಿನ ತೊಂದ್ರೆ ಏನ್ ನೋಡು ಕಾಲಹರಣ ಆಗಿಲ್ಲ ನೋಡ್ಕೊಳ್ತೀವಿ ಅಲ್ಲ ಅವ್ರ ಹಕ್ಕುಗಳನ್ನ ನಾವು ಮಟನ್ ಮಾಡೋದ್ ಬಿಡುದಿಲ್ಲ. ಇಬ್ಬಂದ್ ಬಾಯಿಗಳ ಕೂಡ್ತಾರೆ ಇವರು ಗಲಾಟೆ ಬಿಟ್ಟು ಬೇರೆ ಹಾಕಿದ್ರೆಲ್ಲ ಕೂಡ ಸರಿ ಆಗ್ತದೆ. ನೀವೇನ್ ಮಾಡ್ತೀರಿ, ಗಲಾಟೆಗೆ ಜಾಸ್ತಿ ಮಾತು ಕೊಡ್ತೀರಿ, ಎಲ್ಲಿ ಗಲಾಟೆ ಜಾಸ್ತಿ ಆಗ್ತದೆ. ನೀವು ಒಳ್ಳೇದನ್ನ ಯಾರು ಮಾತಾಡ್ತಾರೆ, ಚೆನ್ನಾಗಿ ಯಾರು ಮಾತಾಡ್ತಾರೆ ಅದನ್ನೇ ನೀವು ಫೋಕಸ್ ಮಾಡಿ ಅಂತ ಎಲ್ಲ ಸದಸ್ಯ ಎದ್ದು ಚೆನ್ನಾಗಿ ಮಾತಾಡ್ತಾರೆ. ಸೊ ಅದು ನಿಮ್ಮ ಮೇಲೆ ಅವಲಂಬಿತವಾಗಿರ್ತದೆ. ಇದರಲ್ಲಿ ಈ ರಾಜ್ಯದಲ್ಲಿ ಇಷ್ಟೆಲ್ಲ ಒಳ್ಳೆ ಕೆಲಸ ಆಗಿದ್ರೆ ಅದೆಲ್ಲ ಕೂಡ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿದ್ದ ಕಾರಣವೇ ಅಸೆಂಬ್ಲಿ ರಾಜ್ಯ ಒಳ್ಳೇದಾಗಿದೆ. ಇದಕ್ಕೆ ಇಲ್ಲ ಆಗಿದೆ, ನಾನು ಹೇಳ್ದಲ್ಲ ನೀವು ಯಾವ್ದು ನೆಗೆಟಿವ್ ಉಂಟು ಅದನ್ನೇ ಬಗ್ಗೆ ಕೇಂದ್ರೀಕೃತ ಆಗಿದೆ ಹೊರತು ಯಾವ್ದೆಲ್ಲ ಪಾಸಿಟಿವ್ ಚರ್ಚೆ ಆಗಿದೆ ಅದರ ಗಮನ ಕೊಡೋದು ಕಡಿಮೆ. ನೀವೆಲ್ಲ ಕೂಡ ಉತ್ತಮ ಚರ್ಚೆಗೆ ಅವಕಾಶ ಕೊಡಿ. ಇವೆಲ್ಲ ಹೇಳು ಕರೆಕ್ಟ್, ಹಿಂದಿದ್ದಂಗ ಈಗ ಆಗಂಗಿಲ್ಲ. ನಾವು ಕೂಡ್ತದ್ರ ಹಿಂದಿದ್ದಂಗ ಆಗುವ ಪ್ರಯತ್ನ ಮಾಡ್ತೀವಿ, ಬಟ್ ಹಿಂಗಿರಂಗ ಎಲ್ಲ ನಡೆದ್ರು. ಹೌದು, ಎರಡು ದಿವಸ ಅಂತಲ್ಲ
ಅದ ಬಿ ಎಸ್ ಸಿ ಎಲ್ಲ ನಾವು ಚರ್ಚೆ ಮಾಡ್ತೇವೆ. ಮತ್ತೆ ಬಚ್ಚಿದ್ದು ಇಡೀ ರಾಜ್ಯದ ಸಮಸ್ಯೆಗಳ ಚರ್ಚೆ ಹೆಚ್ಚಿನ ಒಂದು ಮಹತ್ವ ನಮ್ಮ ಉತ್ತರ ಕರ್ನಾಟಕದ ಪ್ರದೇಶಕ್ಕೆ. ಇದರ ಸದುಪಯೋಗವನ್ನು ಎಲ್ಲ ಶಾಸಕರು ಪಡ್ಕೊಳ್ಬೇಕು ಮತ್ತು ಎಲ್ಲಾ ಪಕ್ಷಗಳು ಕೂಡ ಇದನ್ನು ಆಲೋಚನೆ ಇಟ್ಟುಕೊಂಡು ಇಡೀ ರಾಜ್ಯದ ಮತ್ತು ಉತ್ತರ ಕರ್ನಾಟಕ ಪ್ರದೇಶ ಜನಸಾಮಾನ್ಯರಿಗೆ ಪ್ರಯೋಜನ ಆಗುವಂತಹ ಚರ್ಚೆಗೆ ಮಹತ್ವ ಕೊಡಬೇಕು ಹೊರತು ರಾಜಕೀಯಕ್ಕಾಗಿ ಅಥವಾ ಇನ್ನೊಂದಕ್ಕಾಗಿ ಆ ಚರ್ಚೆಗೆ ಸಂಬಂಧ ಮಾಡಬಾರ್ದಂತಲ್ಲ ಅದು ಮೀಸಲಿಡಬಾರ್ದು ನಾವು ಹೇಳಲಿಕ್ಕೆ ಬಯಸ್ತೇವೆ. ಈಗ ಬಂದ ತಕ್ಷಣವೇ ನೀವು ಸಿಕ್ಸ್ ಹೊಡಿಲಿಕ್ಕೆ ಹೇಳ್ಬೇಡಿ, ಸ್ವಲ್ಪ ಡಿಫೆನ್ಸ್ ಆಡುವ, ಮತ್ತೆ 4 ವರ್ಷ ಇದೆ ಅಲ್ಲ, ಅದೊಂದೊಂದು ಸಬ್ಜೆಕ್ಟ್ ಇಟ್ಕೊಳ್ಳುವ. ಡಿಪೆಂಡ್ಸ್ ಆನ್ ದಿ ಅಜೆಂಡಾ. ಅಲ್ಲಲ್ಲ ಈಗ ನಾ ಹೇಳ್ತೀನಲ್ಲ ಕೇಳಿ, ಅಜೆಂಡಾ ನಾವೇ ಸ್ಟ್ರೈಕ್ ಹೋಗಿ ಶ್ರದ್ಧ ಕಡಿಮೆ ಆಗುತ್ತೆ ಅಂತ ಹೇಳ್ತು ಅಜೆಂಡಾ ಏನಿರ್ತದೆ ಅಜೆಂಡಾ ಪೂರ್ಣ ಇರ್ತದೆ, 8 ಗಂಟೆ ಆದ್ರೆ ಅಜೆಂಡಾ ಪೂರ್ಣ ಏನಾದ್ರು ನಮ್ದು ಅಲ್ಲ ದೀರ್ಘಕಾಲ ನಾವು ನಮ್ಮ ಹೆಜ್ಜೆಯನ್ನು ಮುಂದೆ ಹಾಕ್ಲಿಕ್ಕೆ ಹೋದೋರ್ತು ಹಿಂದೆ ನೋಡಿದ್ರೆ ಕಷ್ಟ ಆಗ್ತದೆ. ಸೊ ನಾವು ಮುಂದೆ ನೋಡಿದ್ರೆ ಮುಂದೆ ಹೋಗ್ತೇವೆ, ನಾವು ಹಿಂದೆ ನೋಡಿದ್ರೆ ಹಿಂದೆ ಹೋಗ್ತೇವೆ. ಮುಂದೆ ಮಾತ್ರ ನೋಡ್ತಾ ಇದ್ದೆ, ಹಿಂದೆ ಏನಾಗಿ ನೋಡ್ತಾ ಇಲ್ಲ. ನೋಡಿ ಇಲ್ಲಿ ಸರಿ ತಪ್ಪಂತ ಪ್ರಶ್ನೆ ಇಲ್ಲ. ಅಲ್ಲಿ ಅವತ್ತಿನ ಸಭಾಧ್ಯಕ್ಷರು ಮತ್ತೆ ಸಭಾಧ್ಯಕ್ಷರು ತೀರ್ಮಾನ ತಗೊಂಡಿದ್ದಾರೆ ಕಾಯ್ದಕ್ಕೆ ಸಂಬಂಧಪಟ್ಟ ಹಾಗೆ. ಹೌದು, ನಿಮ್ಮ ಸಲಹೆ ಏನಿದೆ? ಚರ್ಚೆ ಮಾಡಿಲ್ಲ ಈಗ ನಿಮ್ಮ ಅಭಿಪ್ರಾಯ ಏನಂತ ಹೇಳಿದ್ರೆ ಈ ದೇಶದ ಮೊದಲ ಪ್ರಧಾನಿಯ ಭಾವಚಿತ್ರ ಆಗ್ಬೇಕಂತೇಳಿ ನಿಮ್ಮ ಸಲಹೆ ಸೂಚನೆ ಚರ್ಚೆ ಮಾಡ್ತೇವೆ. ಇಲ್ಲ, ಇದರ ಬಗ್ಗೆ ನಾನು ಮತ್ತು ಸಭಾಪತಿಗಳು ಚರ್ಚೆ ಮಾಡಿದ್ದೇವೆ. ಈ ಸಲ ನಾವು ಅದಕ್ಕೊಂದು ತೀರ್ಮಾನ ಮಾಡ್ತೇವೆ. ಯಾವ ಯಾಕಂತ ಹೇಳಿದ್ರೆ ಬಿಲ್ಡಿಂಗ್ ಕಟ್ಟೋದು ಸುಲಭ, ಅದನ್ನು ಮುಂದೆ ಮೇಂಟೈನ್ ಮಾಡಿಕೊಂಡು ಬಹಳ ಕಷ್ಟ. ನಾವು ಈ ವಿಧಾನಸೌಧ ನೋಡ್ತಿದ್ದೇವೆ. ಅದಕ್ಕೆ ಹೌದು ನೋಡಿ, ಉತ್ತರ ಕರ್ನಾಟಕಕ್ಕೆ ನೋಡಿ, ಒಂದು ರಾಜ್ಯದಲ್ಲಿ 2 ವಿಧಾನಸೌಧ ಇರುವುದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಹಿಮಾಚಲ ಪ್ರದೇಶ ಮಲತಾಯಿ ಅದು ನಾವು ಆದ್ರೆ ತೆನಿಸಬಾರ್ದು. ಮಲತಾಯಿ ಧೋರಣೆ ಅಲ್ಲವೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಸಮಗ್ರ ಅಭಿವೃದ್ಧಿ ಎಲ್ಲ ಜೊತೆಗೆ ಹೋಗ್ಬೇಕಾದ್ರೆ ಇವತ್ತು ನಮ್ಗೆ ಇದೆಲ್ಲ ಕೂಡ ಅಗತ್ಯವಾಗಿ ಒಂದು ವಿಚಾರ ಇವತ್ತು ಆಗಿದೆ. 2 ವಿಧಾನಸೌಧಗಳು ನಮ್ಮ ಕರ್ನಾಟಕ ಸೀಮಿತ ಅಲ್ಲ, ಇವತ್ತು ಹಿಮಾಚಲ ಪ್ರದೇಶದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ ಮತ್ತು ಬೆಳಗಾವಿನಲ್ಲಿ. ಅವತ್ತಿನ ಒಂದು ಸನ್ನಿವೇಶಕ್ಕೆ ನಮ್ಗೆ ಇದು ಅತಿ ಅಗತ್ಯ. ಯಾಕೆಂದ್ರೆ ಈಗ ನಾವು ಬಹುಶಃ ಬೆಳಗಾವಿನಲ್ಲಿ ಸ್ವರ್ಣಸೌಧ ಆಗಿ ಪ್ರತಿಯೊಂದು ವರ್ಷವೂ ಕೂಡ ಸೆನ್ಷನ್ ಆಗುವ ಕಾರಣ ಇಡೀ ಕನ್ನಡ ರಾಜ್ಯ ಕನ್ನಡಿಗರಿಗೆ ಒಂದು ಸ್ವಾಭಿಮಾನ ಆತ್ಮವಿಶ್ವಾಸ ಒಂದು ಈ ಪ್ರದೇಶದ ಬಗ್ಗೆ ಎಲ್ಲರಿಗೂ ಕೂಡ ನಮ್ದು ಒಂದು ಆತ್ಮವಿಶ್ವಾಸ ಮುಖಾಂತರ ನಾವು ಇವತ್ತು ಇದ್ದೇವೆ. ಆ ಒಂದು ದೊಡ್ಡ ಮಟ್ಟದ ಏನು ಸಮಸ್ಯೆ ಅದೆಲ್ಲ ಕೂಡ ಬಗೆಹರಿದ್ರು. ಸಿದ್ದರಾಮ ಇಡೀ ಕರ್ನಾಟಕ ರಾಜ್ಯದ ಜನಸಾಮಾನ್ಯ ಸ್ವಾಭಿಮಾನದ ಸಂಕೇತ. ಇಲ್ಲಿ ವಿಚಾರ ಏನಿದೆ ಅಂತ ಹೇಳಿದ್ರೆ ಹೇಗೆ ಸದುಪಯೋಗ ಮಾಡಿಕೊಳ್ಬೇಕಂತ ಆಲೋಚನೆ ಆಗಬೇಕಂತ. ಈಗ ಕಟ್ಟಿ ಸ್ವಲ್ಪ 10-12 ವರ್ಷ ಮಾತ್ರ ಇತ್ತು, ಆಯ್ತು. ಸೊ ಮುಂದೆ ಎಲ್ಲರೂ ಕೂಡ ಸರಿಯಾಗ್ಬೇಕು ಹೋಗ್ತದೆ. ಶಾಸಕರ ಭವನ ಬಗ್ಗೆ ಸಂಬಂಧಪಟ್ಟಾಗ ನಾವು ಚರ್ಚೆ ಮಾಡ್ತೇವೆ. ಅತ್ಯುತ್ತಮವಾಗಿ ಇಲ್ಲಿ ಆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಕ್ರಮವನ್ನ ಕೈಗೊಳ್ತೇವೆ. ಸೊ ಈಗ ನಮ್ಮ ಸಮಸ್ಯೆ ಏನು, ಇದ್ದಂತ 10 ದಿವಸ ಕರೆಕ್ಟ್ ಆಗಿ ಸದುಪಯೋಗ ಮಾಡಿಕೊಳ್ಳುವುದಂತ ನಾವು ಇವತ್ತು ಆಲೋಚನೆ ಮಾಡುವುದು.
ಅದು ಸರ್ಕ ಎಷ್ಟು ದಿವಸ ಯಾವಾಗ ಅಂತ ಹೇಳಿ ತೀರ್ಮಾನ ಮಾಡುದು ಸಚಿವ ಸಂಪುಟ ತೀರ್ಮಾನ ಮಾಡ್ತದೆ. ಸಚಿವ ಸಂಪುಟ ದಿವಸಗಳ ಮತ್ತು ದಿನಗಳ ನಮ್ ಕೊಟ್ಟಲ್ಲಿ ನಾವು ಮತ್ತು ಸಭಾಪತಿಗಳು ಸಮರ್ಪಕವಾಗಿ ಅಧಿವೇಶನ ನಡೆಸ್ತೇವೆ. ನಮ್ಮದೇನಾದ್ರೆ ಸರ್ಕಾರ ಅವ್ರೇನ್ ಸರ್ಕಾರ ದಿವಸಕ್ಕೆ 15 ಪ್ರಶ್ನೆ ಇದೆ ಪ್ರಶ್ನೋತ್ತರದಲ್ಲಿ ಬಂದೇ ಬರ್ತದೆ. ದಿವಸ 15 ಸ್ಟಾರ್ ಕ್ವಶನ್ ಮತ್ತೆ ಆನ್ಸರ್ ಕ್ವಶನ್ ಇದೆ. ಈವರೆಗೆ ಸುಮಾರು 2512 ಪ್ರಶ್ನೆಗಳು ಬಂದಿದೆ. ಇದರ ಜೊತೆ ಕಾಲಿಂಗ್ ಅಟೆನ್ಷನ್ ಕೂಡ ಬರ್ತದೆ. ಹೌದು ಸ್ಟಾರ್ಟ್ ಬರೀ 15 ಪರ್ ಡೇ. ಈಗ ನಿಮ್ಗೆ ಮಾಡಿದ ಅರೇಂಜ್ಮೆಂಟ್ ಎಲ್ಲ ಕರೆಕ್ಟ್ ಇದೆಯಲ್ಲ? ನಮ್ದ 1207 ಪ್ರಶ್ನೆಗಳು ಬಂದಾವ. ನಮ್ಗೆ 1207 ಪ್ರಶ್ನೆ ಸ್ವೀಕರಿಸಿದ್ರು. ಅದ್ರಲ್ಲಿ 1057 ಚುಕ್ಕೆ ರೈತ ಪ್ರಶ್ನೆಗಳು. ಆಮೇಲೆ 72 111 ಬಂದವ. ಆಮೇಲೆ 330 61 ಬಂದವ. ಶಾಸನ ಸೀಕೃತ ಆಗಿದೆ ಇದೆಲ್ಲ ನಮ್ಮಲ್ಲಿ ಸಹಿತ ಸಾಕಷ್ಟು ಅಜೆಂಡಾಕಿದೆ. ಹತ್ತು ವರ್ಷ ಮಾಡಿದ್ದೀನಿ ಒಂದು ಈ ಎಂಎಸ್ಆರ್ ಹಾವಿ ಕಡಿಮೆ ಒಪ್ಕೋಬೇಕು. ಯಾಕಂದ್ರೆ ಅಲ್ಲಿ ಈ ವಿಧಾನಸೌಧ ಪ್ರಾರಂಭದಾಗಿಂದ ಅದೆಲ್ಲ ಮಾರಾಟವಾದ ಒಂದು. ಎರಡನೇದೇನಂದ್ರೆ ಇವರು ಪ್ರಮುಖವಾದಂತಹ ಏನಂದ್ರೆ ಈಗ ಬಗ್ಗೆ ಅರಿಬೇಕು ಮಾದಾಯ ಆಯ್ತು ಅದು ಬಹಳ ಪ್ರಮುಖವಾದ್ರೆ ಅವನ್ನೆಲ್ಲ ಈ ಸರಿ ಸರ್ಕಾರಕ್ಕೆ ನಾನು ಹೇಳಿ ಚರ್ಚೆ ಆದಂತ ಚರ್ಚೆ ಎಲ್ಲ ಈ ಸರಿ ಮುಖ್ಯಮಂತ್ರಿ ಆಚರಿಸ್ಬಾರ ಅಂತ ಮಾಡಿ ಬಟ್ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಪಾಸ್ ಮಾಡಿಕೊಂಡು ಹೋದ್ರೆ ನೋಡಿ ಎಲ್ಲರೂ ಕೊಟ್ಬಿಟ್ಟು ತಂದಿದ್ರೆ ನೋಡಿ ಕಚೇರಿ ಸ್ಥಳಾಂತರ ಶಾಸಕರ ಭವನ ನಿರ್ಮಾಣ ಇದೆಲ್ಲ ನೀವು ಅಂತದ್ದು ಮಾಡಿ. ಆದ್ರೆ ಇದು ಪ್ರತಿ ವರ್ಷ ಪೂರ್ತಿ ಚಟುವಟಿಕೆಯಿಂದ ಕುಂಡಿರ್ಬೇಕಾದ್ರೆ ಕನಿಷ್ಠ ಮುಂದ್ಗಡೆ ಜಾಗ ಇದೆ ಹಿಂದ್ಗಡೆ ಜಾಗ ಇದೆ ಬಂದಾಗ ಮಾಡಿ ಒಂದು ಗಾರ್ಡನ್ ಮಾಡ್ಕೊಬೇಕು ಅದನ್ನಾದ್ರೂ ತುರ್ತಾಗಿ ಮಾಡಿ ಅಲ್ಲಿ ಜನ ಬರೋ ಅದನ್ನ ಮಾಡಿ ಪ್ರಯತ್ನ ಮಾಡಿ ಸಜೆಷನ್. ಈಗ ನೀವು ಮತ್ತೆ ಇದಕ್ಕೆ ಹೇಳಿದ್ದೀರಿ ಈ ಕಪ್ ಅಂಡ್ ಸಾಸರ್ ಯಾಕೆ ಅಂತ ಹೇಳಿ ನೋಡಿ. ಈಗ ಕೆಲವರು 10 ಸಲ ಬೇಗ ಬಂದಿದ್ದಾರೆ, ಕೆಲವರು ಒಮ್ಮೆ ಬಂದಿದ್ದಾರೆ, ಕೆಲವರು 5 ದಿವಸ ಬಂದಿದ್ದಾರೆ. ನೀವೇನಾದ್ರೂ ಒಂದೇ ಪ್ರೈಸ್ ಕೊಟ್ರೆ ಒಮ್ಮೆ ಬಂದವನಿಗೆ ಒಂದೇ ಕೊಡುದು, 10 ಸಲ ಬಂದವನು ಒಂದೇ ಕೊಡುದು ಅಂತ ಹೇಳಿದ್ರೆ ಮತ್ತೆ ಯಾರು 10 ಸಲ ಬರ್ದು ಒಮ್ಮೆ ಬಂದು ಸುಮ್ಮನೆ ಕೂತ್ಕೊಳ್ತಾರೆ? ಆಯ್ತು ಒಂದೇ ಟೈಪ್ ಏನೋ ಮೊಮೆಂಟೋ ಕೊಟ್ರೆ ಒಬ್ಬ ಮನೆ 10 ಮೊಮೆಂಟೋ ಕೊಡ್ಲಿಕ್ಕೆ ಆಗ್ತದಾ? ಇಲ್ಲ, ಇದಾದ ಪ್ರಯೋಜನ ಆಗ್ತದೆ. ಅಲ್ಲ ಅಲ್ಲ, ಕೋರಂ ಬೇಗ ಬರ್ಬೇಕು, ಕೋರಂ ಅಲ್ಲಿ ಕೋರಂ ಆಗ್ಲಿಕ್ಕೆ ಆಗ್ಬೇಕು 25. ಅದಕ್ಕೆ ನಾಷ್ಟ ಮಾಡಿದ್ದೆ, ಎಲ್ಲ ಕೂಡ ಬೇಗ ಬಂದಿದ್ದಾರೆ. ನಮ್ದು ಕೋರಂ ಮಾಡಿ ನನಗೆ ಅಸೆಂಬ್ಲಿ ಕರೆಕ್ಟ್ ಟೈಮ್ ಅಲ್ಲಿ ಸ್ಟಾರ್ಟ್ ಆಗ್ಬೇಕು. ಯಾವ್ದು ಅಲ್ಲ ಇರುವ ಅದಕ್ಕೆ ಜಾಸ್ತಿ ಸಮಯ ಅಂತ ಸಿಸ್ಟಮ್ ನಾವು ಮಾಡಲಿಲ್ಲ. ಅದು ನಾವು ನೆಕ್ಸ್ಟ್ ಸೆಷನ್ ಟೈಮ್ ಅಲ್ಲಿ ಅದನ್ನ ನಾವು ಮಾಡೋ ಪ್ಲಾನ್ ಇದೆ. ಯಾರು ಎಷ್ಟು ಬಂದ ಗಂಟೆ ಬಂದು ಎಷ್ಟೊತ್ತು ಕೂತ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಿದಂಗ ಮಾಡಿ ಬಂದವರು ಕೊಟ್ಟಿದ್ದಾರೆ. ಇದಕ್ಕೆ ಚೆನ್ನಾಗಿದೆ. ಮತ್ತೆ ಪರಿಷೆ ಆಲ್ ಸೀನಿಯರ್ ಅಲ್ಲಿ ಕೋರಂ ಎಲ್ಲ ಲೈಟ್ ಟೈಮ್ ಅಲ್ಲಿ ಬರ್ತಾರೆ. ಹ್ಮ್
ನಾವು ಯಾವಾಗ ಕೂಡ ಮಾಧ್ಯಮದವರನ್ನ ಹೊರಗೆ ಇಟ್ಟಿಲ್ಲ, ಅಸೆಂಬ್ಲಿ ಹಾಲಿಂದ ಮಾತ್ರ ಹೊರಗಿದ್ದಾರೆ ಅಷ್ಟೇ. ಇದರಲ್ಲಿ ಅವ್ರಿಗೆಲ್ಲ ಮಾಹಿತಿ ಸಿಗ್ತದೆ, ಎಲ್ಲ ಕೂಡ ವಿಚಾರ ಇದೆ. ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ವಿಧಾನಸಭೆಯ ಹೊರಗೆ ಹೇಳಿದಂತ ಮಾತುಗಳು ಯಾವ ಸಂದರ್ಭದಲ್ಲಿ ಅಂತ ನಾವು ಅದಕ್ಕೆ ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದೇವೆ. ನಮ್ಗೆ ಇರುವುದೇ 10 ದಿವಸ. ಈ 10 ದಿವಸದಲ್ಲಿ ಕರ್ನಾಟಕ ರಾಜ್ಯ ಜನತೆಗೆ, ಉತ್ತರ ಕರ್ನಾಟಕದ ಜನಸಾಮಾನ್ಯರಿಗೆ, ಈ ರೈತರಿಗೆ ಏನಾಗ್ಬೇಕು ಅದನ್ನು ಚರ್ಚೆ ಮಾಡ್ಲಿಕ್ಕೆ ಎಲ್ಲಾ ಪಕ್ಷದವರು ಜಾಸ್ತಿ ಆಸಕ್ತಿ ವಹಿಸ್ಕೊಳ್ಬೇಕು. ಜನರಿಗೆ ಪ್ರಯೋಜನದ ಚಿಂತನೆ ಬರ್ಬೇಕು. ಜನರಿಗೆ ಏನ್ ಕೂಡ ಪ್ರಯೋಜನದ ಚಿಂತನೆ ನಾವು ಚರ್ಚೆ ಮಾಡಿ ಏನ್ ಸುಖ ಇಲ್ಲ, ಬರಲಿಲ್ಲ. ಹೌದು, ಅದು ನಾವು ಬಿ ಎಸ್ ಎಲ್ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ, ಅದ ಚರ್ಚೆ ಮಾಡುವ. ಯಾಕೆಂದ್ರೆ ನೋಡಿ, ಸದನ ಇಡೀ ರಾಜ್ಯದ ಜನತೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇರುವಂತದ್ದು. ವಿಧಾನಸೌಧ, ಸ್ವರ್ಣಸೌಧ ಬರೇ ಉತ್ತರ ಕನ್ನಡ ಪ್ರದೇಶ, ಇಡೀ ಪ್ರದೇಶ ಮಾತ್ರ ಅಲ್ಲ, ಉತ್ತರ ಕರ್ನಾಟಕಕ್ಕೆ ಮಾತ್ರ, ಇಡೀ ರಾಜ್ಯಕ್ಕೆ ಅಲ್ಲಿ ಹೆಚ್ಚಿನ ಮಹತ್ವ ಮತ್ತೆ ಹೆಚ್ಚಿನ ಇದನ್ನು ಪ್ರಯೋಜನಕಾರಿಯಾಗಿ ಈ ಪ್ರದೇಶದ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಾಗುತ್ತೆ. ಇದೆಲ್ಲ ಕೂಡ ನಾವು ಬಿಸಿನೆಸ್ ಅಡ್ವೈಸರ್ ಕಮಿಟಿಯಲ್ಲಿ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ. ಈ ಸಂದರ್ಭದಲ್ಲಿ ವಿಧಾನಸಭೆಯ ಕಾರ್ಯದರ್ಶಿ ವಿಶಾಲಾಕ್ಷಿ, ಪರಿಷತ್ ಕಾರ್ಯದರ್ಶಿ ಮಹಾಲಕ್ಷ್ಮಿ, ಜಿಲ್ಲಾಧಿಕಾರಿ ರಿತೇಶ್ ಪಾಟೀಲ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.